ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 12/11/2022. ಬಾಬ್ ದಾದ ಮಧುಬನ. ಬಾಬ ತಿಳಿಸ್ತಾರೆ, ಮಧುರ ಮಕ್ಕಳೇ, ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡೋದು ಭೂತ ಮಾಡುವಂತಹ ಅಥವಾ ಪ್ರೇತ ಮಾಡುವಂತಹ ಕೆಲಸ ಆಗಿದೆ. ನೀವು ಯಾರಿಗೂ ಸಹ ದುಃಖವನ್ನು ಕೊಡಬಾರ್ದು. ರಾಮರಾಜ್ಯದಲ್ಲಿ ಯಾವುದೇ ಭೂತಗಳು ಇರೋದಿಲ್ಲ. ಪ್ರಶ್ನೆ, ನೀವು ಮಕ್ಕಳು ಯಾವ ಮಾತಿನಲ್ಲಿ ಮೂರ್ಛಿತರು ಆಗಬಾರ್ದು, ಖುಷಿಯಲ್ಲಿ ಇರಬೇಕು. ಉತ್ತರ, ಯಾವುದೇ ಕಾಯಿಲೆ ಇತ್ಯಾದಿಗಳು ಬರುತ್ತೆ ಅಂದರೆ ಮೂರ್ಛಿತರು ಆಗಬಾರ್ದು. ಒಂದು ವೇಳೆ ದೇಹಾಭಿಮಾನದಲ್ಲಿ ಸಿಲುಕ್ಕೊಂಡ್ರೆ ತಮ್ಮನ್ನು ಆತ್ಮ ಅಂತ ತಿಳ್ಕೊಳ್ಳೋದಿಲ್ಲ. ಇಡೀ ದಿನ ದೇಹದ ಕಡೆ ಗಮನ ಇದೆ ಅಂತಂದರೆ ಅವರು ಹೇಗೆ ಸತ್ತಿದ್ದಾರೆ ಅಂತ ಹೇಳ್ಬೋದು. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ಯೋಗದಲ್ಲಿ ಇರಿ, ಆಗ ನೋವು ಸಹ ಕಡಿಮೆ ಆಗ್ಬಿಡತ್ತೆ. ಯೋಗ ಬಲದಿಂದ ದುಃಖವು ದೂರ ಆಗತ್ತೆ, ಬಹಳ ಖುಷಿ ಇರತ್ತೆ. ಆದ್ದರಿಂದ ತಮ್ಮ ನಶೆಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಬಾಬಾ ತಿಳಿಸ್ತಾರೆ. ಯೋಗದಿಂದ ಭೋಗವನ್ನು ಕಳಿಬೇಕಾಗಿದೆ. ಹಾಡಾಗಿದೆ, ನೀನು ರಾತ್ರಿಯನ್ನು ನಿದ್ರೆಯಲ್ಲಿ ಕಳೆದೆ, ಹಗಲನ್ನು ತಿನ್ನೋದ್ರಲ್ಲಿ ಕಳೆದೆ. ಓಂ ಶಾಂತಿ. ಈ ಮಾತುಗಳು ಶಾಸ್ತ್ರಗಳಲ್ಲಿ ಇವೆ. ಇವನ್ನು ಒಬ್ಬರು ಮತ್ತೊಬ್ಬರಿಗೆ ತಿಳಿಸ್ತಲೇ ಇರ್ತಾರೆ, ಆದರೂ ಸಹ ಸಮಯ ವ್ಯರ್ಥ ಮಾಡೋದನ್ನು ಬಿಡೋದಿಲ್ಲ. ಅನೇಕ ಪ್ರಕಾರದ ಗುರುಗಳು ಮತವನ್ನು ಕೊಡ್ತಾರೆ. ಒಳ್ಳೊಳ್ಳೆಯ ಭಕ್ತರು ಕುಟೀರದಲ್ಲಿ ಕುಳಿತು ಒಂದು ಗೋಮುಖ ವಸ್ತ್ರದಲ್ಲಿ ಕೈಯನ್ನು ಇಟ್ಟು ಮಾಲೆಯನ್ನು ಜಪ ಮಾಡ್ತಾರೆ. ಇದೂ ಸಹ ಎಲ್ಲದಕ್ಕಿಂತ ಒಳ್ಳೆ ಗೀತೆಯಾಗಿದೆ. ಆ ಹಾಡಲ್ಲಿನೇ ನೀವು ತಂದೆ ತಾಯಿ ಸರ್ವಸ್ವವೂ ನೀವೇ ಆಗಿದ್ದೀರಾ ಅನ್ನೋದು ಬರುತ್ತೆ. ಭಗವಂತನನ್ನೇ ರಚಯಿತ ಅಂತ ಹೇಳಲಾಗತ್ತೆ. ಅಂದಾಗ ಅವರು ಏನನ್ನು ರಚಿಸ್ತಾರೆ ಅನ್ನೋದನ್ನು ಕೂಡ ಯಾರೂ ತಿಳ್ಕೊಂಡಿಲ್ಲ. ದೇವರನ್ನು ಮಾತಾ ಪಿತಾ ಅಂತ ಹೇಳ್ತಾರೆ ಅಂದಮೇಲೆ ಪರಸ್ಪರ ಸಹೋದರ ಸಹೋದರಿಯಾದರು ನಂತರ ವಿಕಾರದ ದೃಷ್ಟಿ ಬರಲಿಕ್ಕೆ ಸಾಧ್ಯ ಇಲ್ಲ. ನಂತರ ಅಪವಿತ್ರರಾಗಿರುವ ಮಾತೆ ಇರೋದಿಲ್ಲ. ಸಹೋದರ ಸಹೋದರಿಯರ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಸಹೋದರ ಸಹೋದರಿಯರು ಆಗಿದ್ದೀರಾ, ಬಹಳ ಚೆನ್ನಾಗಿ ವಿಷಯಗಳನ್ನು ಇಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಆದರೆ ಮಾಯೇನೂ ಸಹ ಬಹಳ ಬರುತ್ತೆ, ಅದು ತಕ್ಷಣ ಬೀಳಿಸುತ್ತೆ. ಹೇಗೆ ಬಿರುಗಾಳಿ ಬಂದಾಗ ವೃಕ್ಷಗಳು ಬಿದ್ದೋಗ್ತವೆ, ಕೇವಲ ಆಲದ ಮರ ಮಾತ್ರ ಬಿರುಗಾಳಿಗೆ ಎಂದಿಗೂ ಸಹ ಬೀಳೋದಿಲ್ಲ. ಅಂದಾಗ ಇದನ್ನು ತಿಳಿಸೋದು ಸಹ ಬಹಳ ಸಹಜ. ಮಾತಾ ಪಿತಾರು ಸೃಷ್ಟಿಯನ್ನು ರಚನೆ ಮಾಡ್ತಾರೆ, ಅವರ ಮಕ್ಕಳಾದರೆ ಅವಶ್ಯವಾಗಿ ಅಪಾರ ಸುಖವನ್ನು ತಂದೆ ತಾಯಿ ಕೊಡ್ತಾರೆ. ಅವರು ಮಾತಾ ಪಿತಾ ಆಗಿದ್ದಾರೆ ಅನ್ನೋದನ್ನು ಯಾರೂ ಸಹ ತಿಳ್ಕೊಂಡಿಲ್ಲ. ನೀವು ತಂದೆ ತಾಯಿ ಆಗಿದ್ದೀರಾ ಅಂತ ಭಗವಂತನಿಗೆ ಮಹಿಮೆಯನ್ನಂತೂ ಮಾಡ್ತಾರೆ. ಅಂದಮೇಲೆ ಸಹೋದರ ಸಹೋದರಿಯರು ನೀವು ಆಗ್ತೀರಾ ಪರಸ್ಪರದಲ್ಲಿ. ಈಗ ಮತ್ತೆ ತಿಳ್ಕೊಂಡಿದ್ದೇವೆ, ಬಲೆ ಮನೆಯಲ್ಲಿ ಇರ್ತೇವೆ, ಆದರೆ ಅವರನ್ನೇ ನೆನಪು ಮಾಡಬೇಕು. ನಾವು ಬ್ರಹ್ಮಾರವರ ಸಂತಾನರು, ಪರಸ್ಪರ ಸಹೋದರ ಸಹೋದರಿಯಾಗಿದ್ದೇವೆ. ಆದ್ದರಿಂದಲೇ ಬ್ರಹ್ಮ ಕುಮಾರ ಕುಮಾರಿಯರು ಅಂತ ಕರೆಸ್ಕೊಳ್ತೀವಿ. ಬ್ರಹ್ಮಾರವರನ್ನು ಸಹ ರಚಿಸುವಂಥವರು ಆ ತಂದೆಯಾಗಿದ್ದಾರೆ. ಆ ಮಾತಾ ಪಿತಾ ಬಂದು ಸುಖವನ್ನು ಕೊಡ್ತಾರೆ. ಈಗ ಅಪಾರ ಸುಖವನ್ನು ಪಡೀಲಿಕ್ಕೆ ಮಾತಾ ಪಿತರಿಂದ ನಾವು ರಾಜಯೋಗವನ್ನು ಕಲಿತಾ ಇದ್ದೇವೆ. ಅಪಾರ ಸುಖ ಅಂತೂ ಸತ್ಯಯುಗದಲ್ಲಿನೇ ಇರುತ್ತೆ. ಯಾವ ತಂದೆ ಸ್ವರ್ಗದ ಸ್ಥಾಪನೆ ಮಾಡ್ತಾರೆ ಅವರಿಂದಲೇ ಅಪಾರವಾದಂಥ ಸುಖ ಸಿಗತ್ತೆ ಅಂದಾಗ ನಾವು ದುಃಖದಲ್ಲಿ ಇದ್ದೀವಿ. ಭವಿಷ್ಯದಲ್ಲಿ ಭಗವಂತ ಬಂದು ಕೊಡೋದಿಲ್ಲ. ಯಾವಾಗ ನಾವು ದುಃಖದಲ್ಲಿ ಇರ್ತೇವೆ ಆಗಲೇ ಸುಖದಲ್ಲಿ ಹೋಗುವಂತಹ ಶಿಕ್ಷಣವನ್ನು ತಂದೆ ಕೊಡ್ತಾರೆ. ತಂದೆ ತಾಯಿನೇ ಬಂದು ಅಂದರೆ ಭಗವಂತನೇ ಬಂದು ಸುಖವನ್ನು ಕೊಡ್ತಾರೆ. ಆದಿದೇವ ಆದಿದೇವಿಯರಂತೂ ಬಹಳ ಪ್ರಸಿದ್ಧ ಆಗಿದ್ದಾರೆ ಅಲ್ವಾ. ಅಂದಮೇಲೆ ಅವಶ್ಯವಾಗಿ ಭಗವಂತನ ಸಂತಾನರಾದರು. ಅಂದಾಗ ಪರಮಾತ್ಮ ಅಂದರೆ ಯಾರು? ಪರಮಾತ್ಮನಿಂದಲೇ ಜನ್ಮ ಪಡ್ಕೊಂಡ್ರ ಏನಾಯಿತು? ಮೇರಿಯನ್ನು ಕುಮಾರಿ ಅಂತ ಯಾಕೆ ಹೇಳ್ತಾರೆ ಕ್ರಿಶ್ಚಿಯನ್ ಧರ್ಮದಲ್ಲಿ? ಒಬ್ಬರು ಪತ್ರಿಕೆಯಲ್ಲಿ ಮುದ್ರಿಸಿದ್ರು ಕ್ರೈಸ್ತನನ್ನು ಭೂತವು ಕೊಂದಿತ್ತು ಅಂತ. ಭೂತ ಹೇಗೆ ಕೊಲ್ಲತ್ತೆ ಅದನ್ನೂ ತಿಳ್ಕೊಂಡಿಲ್ಲ. 5 ವಿಕಾರ ರೂಪ ರಾವಣನೇ ಭೂತ ಆಗಿದೆ. ಅವರು ಇವರನ್ನು ಹೊಡೆದ್ರು, ಆಗ ಅವರಿಗೆ ದಯೆ ಬರುತ್ತೆ. ಭಗವಂತ ಇಂತಹ ರಚನೆಯನ್ನು ಯಾಕೆ ರಚಿಸಿದ್ರು ಅಂತ. ಯಾರನ್ನು ಭೂತಗಳಿಂದ ಕೊಂದರು?
ಆಗ ಕೇಳ್ತಾರೆ, ಇಂತಹ ಸೃಷ್ಟಿಯನ್ನು ಭಗವಂತ ಯಾಕೆ ರಚನೆ ಮಾಡಿದ್ರು ಅಂತ. ಈಗ ನಾವು ಅವರಿಗೆ ಪತ್ರವನ್ನು ಬರೀಬಹುದು, ಬನ್ನಿ ನಾವು ನಿಮಗೆ ಇದರ ರಹಸ್ಯವನ್ನು ತಿಳಿಸ್ಕೊಡ್ತೇವೆ. ಗಾಂಧೀಜಿಯವರನ್ನು ಯಾರು ಸಾಯಿಸಿದ್ರು? ಕ್ರೋಧ ಆಯಿತು ಅಲ್ವಾ, ಕ್ರೋಧದ ಭೂತ ಅಂದರೆ ರಾವಣ ಸಾಯಿಸ್ದ ಅಂತ ಅರ್ಥ. ಇದು ರಾವಣ ರೂಪಿ ಭೂತದ ರಾಜ್ಯ ಆಗಿದೆ. ಆದರೆ ರಾವಣ ಯಾರು ಅನ್ನೋದನ್ನು ಮನುಷ್ಯರ್ಯಾರು ತಿಳ್ಕೊಂಡಿಲ್ಲ. ಈಗ ವಿಕಾರ ಅಂತೂ ಎಲ್ಲರಲ್ಲಿನೂ ಸಹ ಇದೆ, ವಿಕಾರದ ರಾಜ್ಯವೇ ನಡೀತಾ ಇದೆ. ಅಂದಮೇಲೆ ಇದು ಕೇವಲ ಕ್ರೋಧದ ಭೂತ ಅಲ್ಲ, ಎಲ್ಲ ವಿಕಾರಗಳ ಭೂತಗಳಿವೆ. ಹೇಗೆ ಅವರು ಏನನ್ನಾದರೂ ಮುದ್ರಿಸ್ತಾರೆ ಅಂದರೆ ಬಾಬರವರು ಗಮನ ಕೊಡ್ತಾರೆ, ಈ ರಾಜ್ಯವೇ ಅಸುರಿ ಭೂತ ರಾಜ್ಯವಾಗಿದೆ ಅಂತ. ಹಾಗೆಯೇ ನೀವು ಮಕ್ಕಳು ಸಹ ಗಮನ ಕೊಟ್ಟು ತಿಳಿಸುವ ಯುಕ್ತಿಗಳನ್ನು ರಚಿಸಬೇಕು. ನೀವು ಅರ್ಥಕೊಂಡಿದ್ದೀರಾ ತಂದೆ ಯಾವ ಜ್ಞಾನವನ್ನು ಕೊಡ್ತಾರೆ ಅದು ಎಲ್ಲ ಧರ್ಮದವರಿಗೋಸ್ಕರನೇ ಇದೆ. ಆದರೆ ಎಲ್ಲರ ಬುದ್ಧಿ ಯೋಗ ಆ ತಂದೆಯಿಂದ ದೂರ ಆಗಿದೆ, ಅರ್ಥಾತ್ ಕತ್ತರಿಸಲ್ಪಟ್ಟಿದೆ. ಭೂತ ಬುದ್ಧಿಯೋಗವನ್ನು ಜೋಡಿಸ್ಲಿಕ್ಕೆ ಬಿಡೋದಿಲ್ಲ, ಆದರೆ ಬುದ್ಧಿಯೋಗವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಂದೆಯಿಂದ ದೂರ ಮಾಡುತ್ತೆ. ತಂದೆ ಬಂದು ಭೂತದ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸ್ತಾರೆ. ಇಂದಿನ ಪ್ರಪಂಚದಲ್ಲಿ ರಿದ್ದಿ ಸಿದ್ಧಿಯವರಂತೂ ಅನೇಕ ಇದ್ದಾರೆ, ಒಬ್ಬರು ಮತ್ತೊಬ್ಬರಿಗೆ ದುಃಖವನ್ನು ಕೊಡ್ತಾರೆ, ಇದು ಭೂತದ ಪ್ರಪಂಚ. ಕಾಮರೂಪಿ ವಿಕಾರ ಇದ್ದರೆ ಪರಸ್ಪರದಲ್ಲಿ ಆದಿ ಮಧ್ಯ ಅಂತ್ಯ ದುಃಖವನ್ನೇ ಕೊಡ್ತಾರೆ. ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುವುದು ಅಂದರೆ ಭೂತದ ಕೆಲಸ ಆಗಿದೆ. ಸತ್ಯಯುಗದಲ್ಲಿ ಭೂತ ಅಂತೂ ಇರೋದಿಲ್ಲ. ಭೂತದ ಹೆಸರು ಬೈಬಲ್ನಲ್ಲೂ ಸಹ ತೆಗೆದುಕೊಳ್ಳಲಾಗಿದೆ. ರಾವಣ ಅಂದರೆ ಭೂತ, ರಾಮರಾಜ್ಯದಲ್ಲಿ ಭೂತ ಅಂತೂ ಇರೋದೇ ಇಲ್ಲ. ಜೈ ಜೈಕಾರ ಆಗತ್ತೆ, ಅಲ್ಲಿ ಅಪಾರ ಸುಖ ಇರುತ್ತೆ. ಶಿವಾಯ ನಮಃ ಅನ್ನೋ ಗೀತೆ ಬಹಳ ಚೆನ್ನಾಗಿದೆ. ಶಿವ ತಂದೆ ಅಂತೂ ಮಾತಾಪಿತ ಆಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಮಾತಾಪಿತ ಅಂತ ಹೇಳೋದಿಲ್ಲ, ಶಿವನನ್ನೇ ತಂದೆ ಅಂತ ಹೇಳ್ತಾರೆ. ಆದಿದೇವ ಆದಿದೇವಿ ಅಂದರೆ ಬ್ರಹ್ಮ ಸರಸ್ವತಿ ಅಂತೂ ಇಲ್ಲಿಯೇ ಆಗಿದ್ದಾರೆ. ಅಲ್ಲಿ ಓ ಗಾಡ್ ಫಾದರ್ ಅಂತ ಪ್ರಾರ್ಥನೆ ಮಾಡ್ತಾರೆ. ಭಾರತದಲ್ಲಿ ಮಾತಾ ಪಿತ ಅಂತ ಹಾಡ್ತೀರಾ ಅಂದರೆ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೀರಾ. ಬಹಳಷ್ಟು ಬ್ರಹ್ಮ ಕುಮಾರ ಕುಮಾರಿಯರು ಇದ್ದಾರೆ, ಅವರನ್ನು ಶಿವ ತಂದೆ ಬ್ರಹ್ಮರವರ ಮುಖೇನವಾಗಿ ದತ್ತು ಮಾಡಿಕೊಳ್ತಾ ಹೋಗ್ತಾರೆ. ಹೊಸ ಸೃಷ್ಟಿಯೂ ಸಹ ಬ್ರಹ್ಮರವರ ಮುಖೇನವಾಗಿ ರಚನೆ ಮಾಡಲಾಗತ್ತೆ. ತಿಳಿಸಲು ಬಹಳ ಯುಕ್ತಿ ಬೇಕು, ಆದರೆ ಪೂರ್ಣ ತಿಳಿಸೋದೇ ಇಲ್ಲ ಮಕ್ಕಳು ಕೂಡ. ಬಾಬರವರು ಅನೇಕ ಬಾರಿ ತಿಳಿಸ್ತಾರೆ, ಮಕ್ಕಳೇ ಶಿವಾಯ ನಮಃ ಅನ್ನೋ ಗೀತೆಯನ್ನು ಹಾಡಿ, ಎಲ್ಲ ಕಡೆ ಹೋಗಿ ಇದರ ಮೇಲೆ ತಿಳಿಸ್ಕೊಡ್ಬೇಕಾಗಿದೆ. ಆ ತಂದೆ ಕುಳಿತು ತಿಳಿಸ್ಕೊಡ್ತಾರೆ, ಬ್ರಹ್ಮರವರ ಮುಖೇನ ಹೊಸ ಪ್ರಪಂಚದ ಸ್ಥಾಪನೆಯನ್ನು ಮಾಡ್ತಾ ಇದ್ದೇನೆ. ಈ ಜ್ಞಾನ ಬಹಳ ಸಹಜ ಆಗಿದೆ, ಇದನ್ನು ಬುದ್ಧಿಯಲ್ಲಿ ಧಾರಣೆ ಮಾಡ್ಕೋಬೇಕು. ಮಾಯೆಯ ಬಿರುಗಾಳಿಯೂ ಸಹ ಯೋಗದಲ್ಲಿ ಇರಲಿಕ್ಕೆ ಬಿಡೋದಿಲ್ಲ. ಬುದ್ಧಿ ಅಂತೂ ಕನ್ಫ್ಯೂಸ್ ಆಗಿಬಿಡತ್ತೆ, ಇಲ್ಲದೇ ಇದ್ರೆ ತಿಳಿಸೋದಂತೂ ಬಹಳ ಸಹಜ. ಮೊದಲು ಇದನ್ನು ತಿಳಿಸ್ಬೇಕು, ರಚಯಿತ ಅಂತೂ ಒಬ್ಬರೇ ಆಗಿದ್ದಾರೆ, ಅವರನ್ನು ಎಲ್ಲರೂ ಸಹ ತಂದೆ ಅಂತಲೇ ಹೇಳ್ತಾರೆ. ಅವರು ನಿರಾಕಾರ ಜನನ ಮರಣ ರಹಿತ ಆಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಸೂಕ್ಷ್ಮ ಶರೀರ ಇದೆ, 84 ಜನ್ಮಗಳನ್ನು ಮನುಷ್ಯರು ಪಡೆದುಕೊಳ್ತಾರೆ. 84 ಜನ್ಮಗಳನ್ನು ಸೂಕ್ಷ್ಮ ವತನದಲ್ಲಂತೂ ತೆಗೆದುಕೊಳ್ಳೋದಿಲ್ಲ. ನಿಮಗಂತೂ ತಿಳಿದಿದೆ ನಾವು ಮಾತಾ ಪಿತರಿಗೆ ಹೊಸ ಮಕ್ಕಳು, ತಂದೆ ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ. ಬ್ರಹ್ಮರವರಿಗೆ ಅನೇಕ ಭುಜಗಳಿವೆ, ಆದರೆ ಇದರ ಅರ್ಥವನ್ನಂತೂ ತಿಳ್ಕೊಂಡಿಲ್ಲ. ಯಾವುದೆಲ್ಲ ಚಿತ್ರಗಳು ರಚಿಸಲ್ಪಟ್ಟಿದೆ, ಶಾಸ್ತ್ರಗಳಾಗಿವೆ, ಇವೆಲ್ಲವೂ ನಾಟಕದ ಮೇಲೆ ಆಧಾರಿತ. ಬ್ರಹ್ಮನ ದಿನ ಇತ್ತು, ನಂತರ ಭಕ್ತಿ ಮಾರ್ಗ ಪ್ರಾರಂಭ ಆಗತ್ತೆ, ಇದು ನಡೆದು ಬರುತ್ತೆ. ಈ ರಾಜಯೋಗವನ್ನು ತಂದೆನೇ ಬಂದು ಕಲಿಸ್ತಾರೆ, ಈ ಸ್ಮೃತಿಯಲ್ಲಿ ನೀವು ಇರಬೇಕು. ಆದ್ದರಿಂದಲೇ ನಿಮ್ಮ ನಶೆಯನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ತಂದೆಯ ಜೊತೆಯಲ್ಲಿ ಬುದ್ಧಿಯೋಗನೂ ಸಹ ಬೇಕು. ಇಲ್ಲಂತೂ ಅನೇಕರ ಬುದ್ಧಿಯೋಗ ಸಿಲುಕ್ಕೊಂಡಿದೆ. ಹಳೆಯ ಪ್ರಪಂಚದ ಮಿತ್ರ ಸಂಬಂಧಿಗಳು ಮುಂತಾದವರ ಕಡೆ ಅಥವಾ ದೇಹಾಭಿಮಾನದಲ್ಲಿ ಸಿಲುಕಿರುತ್ತೆ. ಸ್ವಲ್ಪ ಕಾಯಿಲೆ ಬಂದರೆ ಸಾಕು, ಸತ್ತು ಹೋಗಿರೋ ರೀತಿ ಇರ್ತಾರೆ.
ಅರೆ ಯೋಗದಲ್ಲಿ ಇರ್ತೀರ ಅಂದರೆ ನೋವು ಸಹ ಕಡಿಮೆ ಆಗತ್ತೆ. ಯೋಗ ಇಲ್ಲ ಅಂದರೆ ನೋವು ಹೇಗೆ ಕಡಿಮೆ ಆಗತ್ತೆ? ವಿಚಾರ ಮಾಡಬೇಕು. ಮಾತಾ ಪಿತ ಯಾರು ಪಾವನರಾಗ್ತಾರೆ ಅವರೇ ಪುನಃ ಎಲ್ಲರಿಗಿಂತ ಮೊದಲು ಪತಿತರೂ ಸಹ ಆಗ್ತಾರೆ. ಅಂದರೆ ಬ್ರಹ್ಮ ಬಾಬಾ ಮತ್ತು ಮಮ್ಮರವರು, ಅವರು ಬಹಳ ಕರ್ಮಭೋಗವನ್ನು ಅನುಭವಿಸ್ಬೇಕು. ಆದರೆ ಯೋಗದಲ್ಲಿ ಇರೋ ಕಾರಣ ಕಾಯಿಲೆಯೂ ಸಹ ಗುಣ ಆಗ್ಬಿಡತ್ತೆ. ಇಲ್ಲಾಂದರೆ ಅವರ ಕರ್ಮ ಭೋಗ ಎಲ್ಲರಿಗಿಂತ ಜಾಸ್ತಿ. ಆದರೆ ಯೋಗ ಬಲದಿಂದ ದುಃಖ ದೂರ ಆಗತ್ತೆ ಮತ್ತು ಬಹಳ ಖುಷಿಯಲ್ಲಿ ಇರ್ತಾರೆ. ತಂದೆಯಿಂದ ನಾವು ಸ್ವರ್ಗದ ಅಪಾರ ಖುಷಿಯನ್ನು ಪಡಿತೇವೆ. ಅನೇಕ ಮಕ್ಕಳಿದ್ದಾರೆ ಕಾಯಿಲೆ ಬಂತು ಅಂದರೆ ಅನಾರೋಗ್ಯ ಆಯಿತು ಅಂತ ಹೇಳಿದ್ರೆ ಮೂರ್ಛಿತರಾಗ್ಬಿಡ್ತಾರೆ. ಅಂದಾಗ ಇವರು ದೇಹಾಭಿಮಾನದಲ್ಲಿ ಸಿಲುಕಿದ್ದಾರೆ ಅಂತ ಅರ್ಥ. ತಮ್ಮನ್ನು ಆತ್ಮ ಅಂತ ತಿಳಿಯೋದೇ ಇಲ್ಲ. ಇಡೀ ದಿನ ದೇಹದಲ್ಲಿ ಗಮನ ಇರುತ್ತೆ ಅಂತ ತಿಳಿಸಲಾಗತ್ತೆ. ತಂದೆ ಬಂದು ಸ್ಮಶಾನದಿಂದ ಎಬ್ಬಿಸ್ತಾರೆ, ಈಗ ಜ್ಞಾನದ ಪಕ್ಷಿಗಳು ನೀವು ಆಗಬೇಕಾಗಿದೆ. ಚಿಕ್ಕ ಮಕ್ಕಳನ್ನು ನಿಲ್ಲಿಸಿದರೆ ಹೊರಗಡೆ ಚಿಕ್ಕ ಮಕ್ಕಳು ಮಾತಾಪಿತರ ಶೋ ಮಾಡ್ತಾರೆ. ಎಲ್ಲರೂ ಕುಮಾರಿಯರಿಗೆ ನಮಸ್ಕರಿಸ್ತಾರೆ. ಶಿವಶಕ್ತಿ ಸೈನ್ಯದಲ್ಲಿ ಎಲ್ಲರೂ ಕುಮಾರಿಯರು. ಬಲೆ ಮಾತೆಯರು ಕೂಡ ಇದ್ದಾರೆ, ಅವರೂ ಸಹ ಕುಮಾರಿಯರು ಅಂತ ಕರೆಸ್ಕೊಳ್ತಾರೆ. ಚಿಕ್ಕ ಚಿಕ್ಕ ಕುಮಾರಿಯರು ದೊಡ್ಡವರ ಹೆಸರನ್ನು ಪ್ರಸಿದ್ಧ ಮಾಡ್ತಾರೆ. ಕೆಲವರು ಬಹಳ ಒಳ್ಳೆಯ ಕುಮಾರಿಯರಿದ್ದಾರೆ, ಆದರೆ ಮೋಹ ಇರುತ್ತೆ, ಅದು ಸತ್ಯ ನಾಶ ಮಾಡುತ್ತೆ. ಮೋಹ ಅಂತೂ ಬಹಳ ಕೆಟ್ಟದ್ದು, ಹೇಗೆ ಮಂಗ ಮಂಗವನ್ನಾಗಿ ಮಾಡುತ್ತೆ. ನಿಮಗೆ ತಿಳಿದಿದೆ ಮಂಗನಲ್ಲಿ ಎಷ್ಟು ಮೋಹ ಇರುತ್ತೆ, ಆ ಮೋಹ ಸಹ ಭೂತವಾಗಿದೆ. ತಂದೆಯಿಂದ ವಿಮುಖರನ್ನಾಗಿ ಮಾಡುತ್ತೆ. ವಾಸ್ತವದಲ್ಲಿ ಮಂದಿರದಲ್ಲಿ ರಾಧೆ ಕೃಷ್ಣರನ್ನು ತೋರಿಸ್ತಾರೆ. ಕೃಷ್ಣನ ಜೊತೆ ರಾಧೆಯ ಹೆಸರು ಭಗವದ್ಗೀತೆಯಲ್ಲಂತೂ ಇಲ್ಲವೇ ಇಲ್ಲ. ಕೃಷ್ಣನ ಮಹಿಮೆನೇ ಬೇರೆಯಾಗಿದೆ. ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ, ಅಹಿಂಸೋ ಪರಮೋ ಧರ್ಮಿ, ಮಹಿಮೆನೇ ಬೇರೆ. ಶಿವನಿಗೆ ಆರತಿ ಮಾಡ್ತಾ ಬಹಳ ಮಹಿಮೆ ಮಾಡ್ತಾರೆ, ಆದರೆ ಅರ್ಥವನ್ನಂತೂ ಯಾರೂ ತಿಳ್ಕೊಂಡಿಲ್ಲ. ಪೂಜೆ ಮಾಡ್ತಾ ಮಾಡ್ತಾ ಎಲ್ಲರೂ ಸೋತೋಗ್ಬಿಟ್ಟಿದ್ದಾರೆ, ದಣಿವಾಗ್ಬಿಟ್ಟಿದೆ. ನೀವು ತಿಳ್ಕೊಂಡಿದ್ದೀರಾ ಮಮ್ಮ ಬಾಬರವರು ಮತ್ತು ನಾವು ಬ್ರಾಹ್ಮಣರು ಎಲ್ಲರಿಗಿಂತ ಹೆಚ್ಚಿನ ಪೂಜಾರಿಗಳಾಗಿದ್ದೀವಿ. ಈಗ ಪುನಃ ಬಂದು ಬ್ರಾಹ್ಮಣರಾಗಿದ್ದೇವೆ, ಅದರಲ್ಲಿಯೂ ನಂಬರ್ ವಾರ್ ಇದ್ದಾರೆ. ಕರ್ಮ ಭೋಗ ಇರುತ್ತೆ, ಅದನ್ನು ಯೋಗದಿಂದ ಕಳಿಬೇಕು, ದೇಹಾಭಿಮಾನವನ್ನು ಬಿಡಬೇಕಾಗಿದೆ. ತಂದೆಯನ್ನು ನೆನಪು ಮಾಡಿ ಅಪಾರ ಖುಷಿಯಲ್ಲಿ ಇರಬೇಕು. ಮಾತಾ ಪಿತರಿಂದ ಅಪಾರ ಸುಖ ಸಿಗುತ್ತೆ, ತಂದೆಯಿಂದ ಆಸ್ತಿ ಸಿಗುತ್ತೆ. ಬ್ರಹ್ಮ ತಂದೆ ತಿಳಿಸ್ತಾರೆ, ತಂದೆ ನನ್ನ ರಥವನ್ನು ಸಾಲವಾಗಿ ತೆಗೆದುಕೊಂಡಿದ್ದಾರೆ, ಅಂದಮೇಲೆ ಈ ರಥದ ಉಪಚಾರ ಮಾಡ್ತಾರೆ. ಅಂದರೆ ಶರೀರದ ಉಪಚಾರ ಆಗತ್ತೆ. ಮೊದಲು ನಾನಾತ್ಮ ಈ ರಥಕ್ಕೆ ಅಂದರೆ ಶರೀರಕ್ಕೆ ಊಟ ಮಾಡಿಸ್ತೀನಿ ಅಂತ ಬ್ರಹ್ಮ ಬಾಬಾ ಹೇಳ್ತಾರೆ. ಆದರೆ ಈಗ ಇದಕ್ಕೆ ತಿನ್ನಿಸುವಂಥವರು ತಂದೆ ಆಗಿದ್ದಾರೆ ಅಂತ ಹೇಳ್ತಾರೆ. ನಮಗೆ ತಂದೆ ತಿನ್ನಿಸ್ತಾರೆ, ನಾವು ತಂದೆಗೆ ತಿನ್ನಿಸ್ತೇವೆ. ಸ್ವಯಂ ತಂದೆನೇ ಹೇಳ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಅಂದರೆ ಬ್ರಹ್ಮ ಬಾಬರವರ ಅಂತಿಮ ಜನ್ಮದಲ್ಲಿ ಪ್ರವೇಶ ಮಾಡ್ತೇನೆ ಅಂತ ಶಿವಬಾಬರವರು ತಿಳಿಸ್ತಾರೆ. ಬ್ರಹ್ಮ ಬಾಬರವರು ಕೂಡ ಅವರ ಜನ್ಮಗಳನ್ನು ತಿಳ್ಕೊಂಡಿಲ್ಲ. ನಾನು ತಿಳ್ಕೊಂಡಿದ್ದೇನೆ, ತಂದೆ ಪುನಃ ನಮಗೆ ಜ್ಞಾನವನ್ನು ಈಗ ಕೊಡ್ತಾ ಇದ್ದಾರೆ. ಇವರ ಮುಖೇನ ಆಸ್ತಿಯನ್ನು ಕೊಡ್ತಿದ್ದಾರೆ ಅಂತ ನೀವು ಹೇಳ್ತೀರಾ. ಆಸ್ತಿಯನ್ನು ಸತ್ಯಯುಗದಲ್ಲಿ ತೆಗೆದುಕೊಳ್ಬೇಕು. ಸತ್ಯಯುಗದಲ್ಲಿ ರಾಜ ಪ್ರಜೆ ಮುಂತಾದವರು ಎಲ್ಲರೂ ಇರ್ತಾರೆ. ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯುವ ಪುರುಷಾರ್ಥ ಮಾಡಬೇಕು. ಒಂದು ವೇಳೆ ಈಗ ತೆಗೆದುಕೊಳ್ಳಿಲ್ಲ ಅಂದರೆ ಕಲ್ಪ ಕಲ್ಪದ ಆಸ್ತಿಯನ್ನು ತೆಗೆದುಕೊಳ್ಳೋದ್ರಿಂದ ತಪ್ಪಿಸ್ಕೊಳ್ತಾ ಇರ್ತೀರಾ. ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯೋದಿಲ್ಲ, ಇದು ಜನ್ಮ ಜನ್ಮಾಂತರದ ಆಟ ಆಗಿದೆ. ಅಂದಮೇಲೆ ಬಹಳಷ್ಟು ಶ್ರೀಮತದ ಮೇಲೆ ನಡಿಬೇಕು. ಕಲ್ಪ ಕಲ್ಪದ ವಿದ್ಯೆಯಾಗಿದೆ, ಇದರಲ್ಲಿ ಗಮನವನ್ನು ಕೊಡಬೇಕು. 7 ದಿನಗಳ ಶಿಕ್ಷಣದ ಮೇಲೆ ಗಮನ ಕೊಟ್ಟು ನಂತರ ಮುರುಳಿಯನ್ನು ಮನೆಯಲ್ಲಿನೂ ಸಹ ಓದ್ಬೋದು. ಬಲೆ ಅಮೇರಿಕ ಮುಂತಾದ ಕಡೆ ಹೋದರೂ ಸಹ ತಂದೆಯಿಂದ ಆಸ್ತಿಯನ್ನು ಪಡಿಬೋದು. ಕೇವಲ 1 ವಾರ ಧಾರಣೆ ಮಾಡಿ ಹೋಗಿ. ಆಹಾರ ಪದಾರ್ಥಗಳ ಬಗ್ಗೆ
ಪರಿಶ್ರಮ ಆಗತ್ತೆ. ಊಟದ ಬಗ್ಗೆ ಅಂತೂ ಬಹಳ ಪರಿಶ್ರಮ ಆಗತ್ತೆ. ಆದರೆ ರೊಟ್ಟಿಯ ಜೊತೆ ಮತ್ತಿನ್ನೇನಾದರೂ ಸಿಹಿಯಾದ ಪದಾರ್ಥಗಳನ್ನು ತಿನ್ಬೋದು, ಇದು ಅಭ್ಯಾಸ ಆಗ್ಬಿಡತ್ತೆ. ನಂತರ ಮತ್ಯಾವುದೇ ಪದಾರ್ಥಗಳು ಇಷ್ಟ ಆಗೋದಿಲ್ಲ, ಊಟದ ಬಗ್ಗೆ ಧಾರಣೆ ಮಾಡ್ಬೋದು. ನೀವೆಲ್ಲರೂ ಭಗವಂತನಿಗೆ ಮಕ್ಕಳಾಗಿದ್ದೀರಿ ಅಂದಾಗ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೀರ. ಬ್ರಹ್ಮಾರವರ ಮಕ್ಕಳು ಸಹೋದರ ಸಹೋದರಿಯರು, ಗೃಹಸ್ಥದಲ್ಲಿದ್ದರೂ ಸಹ ಸಹೋದರ ಸಹೋದರಿಯರಾಗಿ ಇರಬೇಕು, ಆಗ ಪವಿತ್ರರು ಆಗ್ತೀರ, ಬಹಳ ಸಹಜ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಕ ತಂದೆಯ ಆತ್ಮೀಕ ಮಕ್ಕಳಿಗೆ ನಮಸ್ತೆ. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ತಂದೆ ತಾಯಿಗೆ ನೆನಪು ಪ್ರೀತಿ ಸುಪ್ರಭಾತ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಜ್ಞಾನದ ಪಕ್ಷಿಯಾಗಿ ಜ್ಞಾನಧ್ವನಿಯನ್ನು ಮಾಡಿ ಎಲ್ಲರನ್ನ ಸ್ಮಶಾನದಿಂದ ಜಾಗೃತಗೊಳಿಸಬೇಕು. ಮಾತಾಪಿತರನ್ನು ಶೋ ಮಾಡಬೇಕು. ತಮ್ಮಲ್ಲಿ ಯಾವುದೇ ಭೂತ ಪ್ರವೇಶ ಆಗಲಿಕ್ಕೆ ಬಿಡಬಾರ್ದು. ಮೋಹದ ಭೂತ ಸತ್ಯನಾಶ ಮಾಡುತ್ತೆ. ಆದ್ದರಿಂದ ಭೂತಗಳಿಂದ ಪಾರಾಗಬೇಕು. ಒಬ್ಬ ತಂದೆಯೊಂದಿಗೆ ಬುದ್ಧಿಯೋಗವನ್ನು ಜೋಡಿಸ್ಬೇಕು. ವರದಾನ: ಬೇಹದ್ದಿನ ಅಧಿಕಾರದ ಸ್ಮೃತಿಯ ಮುಖೇನ ಅಪಾರ ಖುಷಿಯಲ್ಲಿರುವಂತಹ ಸದಾ ನಿಶ್ಚಿಂತ ಭವ. ವಿಶ್ಲೇಷಣೆ: ಇತ್ತೀಚಿನ ಪ್ರಪಂಚದಲ್ಲಿ ಯಾರಿಗಾದರೂ ಸಾಮಾನ್ಯ ರೀತಿಯಂತೆ ಅಧಿಕಾರ ಸಿಗಬೇಕು ಅಂದರೆ ಎಷ್ಟು ಪರಿಶ್ರಮ ವಹಿಸಿ ಅಧಿಕಾರ ಪಡೀತಾರೆ. ಆದರೆ ನಿಮಗಂತೂ ಪರಿಶ್ರಮ ಇಲ್ಲದೆ ಅಧಿಕಾರ ಸಿಗತ್ತೆ. ಮಗುವಾಗೋದು ಅಂದರೆ ಅಧಿಕಾರವನ್ನು ಪಡ್ಕೊಳ್ಳೋದು. ನನ್ನವರು ಅಂದೊಡನೆ ಅಧಿಕಾರ ಸಿಗತ್ತೆ. ಆದ್ದರಿಂದ ವಾಹ್ ನನ್ನ ಶ್ರೇಷ್ಠ ಅಧಿಕಾರಿ ಆತ್ಮ, ಇದೇ ಬೇಹದ್ದಿನ ಅಧಿಕಾರದ ಖುಷಿಯಲ್ಲಿ ಇರಿ. ಈ ಅವಿನಾಶಿ ಅಧಿಕಾರ ನಿಶ್ಚಿತ ಆಗಿದೆ ಮತ್ತು ಎಲ್ಲಿ ನಿಶ್ಚಿತತೆ ಇರುತ್ತೆ ಅಲ್ಲಿ ನಿಶ್ಚಿಂತರು ಆಗಿರ್ತೀರ. ಸ್ಲೋಗನ್: ಸರ್ವರ ಆಶೀರ್ವಾದದಿಂದ ತೀವ್ರಗತಿಯಿಂದ ಹಾರ್ತಾ ಇರಿ, ಆಗ ಸಮಸ್ಯೆಗಳ ಬೆಟ್ಟವನ್ನು ಸಹಜವಾಗಿ ಕ್ರಾಸ್ ಮಾಡ್ತೀರ. ಒಳ್ಳೆಯದು. ಓಂ ಶಾಂತಿ.